ಹಾಯ್ ಹಲೋ ನಮಸ್ಕಾರ ಸ್ಟೈಲ್ ವಿತ್ ಸುಮನ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಸೊ ಆಫ್ಟರ್ ಎ ಲಾಂಗ್ ಬ್ಯಾಕ್ ಕಮ್ ಬ್ಯಾಕ್. ಸೊ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಎಂಡ್ ತನಕ ನೋಡಿ, ಮತ್ತು ನೀವು ಯಾವ ಥರ ವಿಡಿಯೋಸ್ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದೆಲ್ಲ ಅದಕ್ಕಿಂತ ಮುಂಚೆ, ನನ್ನ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಬಂದು ಇವತ್ತಿನ ವಿಡಿಯೋ ನೋಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ ಡಿಶ್ ವಾಷರ್. ಸೊ ಎಲ್ಲರಿಗೂ ಮೇಡ್ ಸಿಗ್ತಾ ಇರಲ್ಲ. ಬೆಂಗಳೂರಲ್ಲಂತೂ ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ಒಗ್ಯೋಕ್ಕೆ ಎಲ್ಲನೂ ತುಂಬ ಕಷ್ಟನೇ. ಸೊ ಬಟ್ಟೆ ಒಳಕ್ಕೆ ಹೇಗಿದ್ರು ಎಲ್ಲರ ಮನೇಲೂ ವಾಷಿಂಗ್ ಮಿಷಿನ್ ಇರುತ್ತೆ. ಬಟ್ ಪಾತ್ರೆ ತೊಳೆಯೋಕ್ಕೆ ನಾವೇ ತೊಳಿತಾ ಇರ್ತೀವಿ, ಇಲ್ಲಾಂದರೆ ಕೆಲಸದವ್ರನ್ನ ಇಟ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಯಾರೂ ಸಿಗಲ್ಲ, ಹಾಗೆ ಹೀಗೆ ಅಂತ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಎಲ್ಲರಿಗೂ ಒಂದು ಒಳ್ಳೆ ಸೊಲ್ಯೂಷನ್ನು ಈಗ ಬಂದಿರೋದು ಏನಪ್ಪ ಅಂತ ಅಂದರೆ ಡಿಶ್ ವಾಷರು. ಸೊ ಡಿಶ್ ವಾಷರ್ ಹೇಗೆ ಬಟ್ಟೆ ತೊಳೆಯುತ್ತೆ, ಡಿಶ್ ವಾಷರ್ ಹೇಗೆ ಪಾತ್ರೆ ತೊಳೆಯುತ್ತೆ, ಏನು ತುಂಬ ವರ್ತಾ, ಇಷ್ಟ ಆಗಲ್ವಾ, ಎಲ್ಲನೂ ಕ್ಲೀನ್ ಆಗಿಬಿಡುತ್ತಾ ಪಾತ್ರೆ, ಏನೇನು ಡೌಟ್ಸ್ ಇದೆ, ಏನೇನು ಡಿಶ್ ವಾಷರ್ ಬಗ್ಗೆ ನಿಮಗೆ ಏನೇನು ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಎಲ್ಲರಿಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾನು ಡಿಶ್ ವಾಷರ್ ಬಗ್ಗೆ ಡೀಟೈಲ್ ಆಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ನೀವು ಏನು ತಗೋಬೋದು, ಮತ್ತು ನೀವು ಯಾವ ಬ್ರ್ಯಾಂಡ್ ತಗೋಬೋದು, ಮತ್ತು ನೀವು ಡಿಶ್ ವಾಷರ್ ಅಂತ ಅಂದರೆ 50,000 60,000ನೇ ಬೇಕಾ, ಕಮ್ಮಿದು ಸಿಗುತ್ತಾ, ಎಲ್ಲನೂ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ನಾನು ಇವತ್ತು ಹೇಳ್ತಾ ಇರೋದೇನಪ್ಪ ಅಂದರೆ, ಫಸ್ಟು ನಮ್ಮ ಮನೇಲಿ ತೊಗೊಂಡಿರೋದು ಒನಿಡಾ ಡಿಶ್ ವಾಷರು. ತೊಗೊಂಡು ಆಲ್ಮೋಸ್ಟ್ 3 ಮಂತ್ಸ್ ಆಯಿತು. 3-4 ಮಂತ್ಸಿಂದ ನಾನು ಯೂಸ್ ಮಾಡ್ತಾ ಅದ್ರದ್ದು ರಿವ್ಯೂನ ಅಂದರೆ ಡೆಫಿನೆಟಾಗಿ ಹೇಳ್ತೀನಿ. ಅಂದರೆ ಏನೋ ಚೆನ್ನಾಗಿದೆ ಅಂತ ಹೇಳೋದು, ಚೆನ್ನಾಗಿಲ್ಲ ಅಂತ ಹೇಳೋದು, ಆ ಥರ ಎಲ್ಲ ಏನೂ ಹೇಳಲ್ಲ. ನನ್ನ ಒಪಿನಿಯನ್ ಏನು, ನಾನು ಹೇಗೆ ಯೂಸ್ ಮಾಡ್ತೀನಿ, ನಾನು ಯೂಸ್ ಮಾಡೋದು ಹೇಗೆ, ನನಗೆ ಇಷ್ಟ ಆಯ್ತಾ ಇಲ್ವಾ, ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಎಂಡ್ ತನಕ ಇವತ್ತು ವಿಡಿಯೋನ ನೋಡಿ. ಸೊ ಫಸ್ಟ್ ಒನ್ ಏನಪ್ಪ ಅಂತ ಅಂದರೆ, ನಮ್ಮ ಮನೇಲಿರುವಂಥದ್ದು ಒನಿಡಾ ಡಿಶ್ ವಾಷರು. ನಮಗೆ ಸಿಕ್ಕಿದ್ದು ಆನ್ಲೈನ್ ಪ್ರೈಸಲ್ಲಿ 25,000 ಇರುತ್ತೆ ಅದು ಆಲ್ಮೋಸ್ಟ್ ಯಾವಾಗಲೂ. ಸೊ ನೀವು ಅದನ್ನು ಕೆಪಾಸಿಟಿನ ಡಿಸೈಡ್ ಮಾಡಿಬಿಟ್ಟು ಡಿಶ್ ವಾಷರ್ನ ತೊಗೋಬೋದು. ನಮ್ಮದು ಮೀಡಿಯಮ್ ಕೆಪಾಸಿಟಿ ಮತ್ತು 2 ರೋಸ್ ಇರೋ ಅಂತ ಒಂದು ಡಿಶ್ ವಾಷರು. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮಗೆ ಸಿಕ್ಕಿರೋದು ಅದು ಆನ್ಲೈನಲ್ಲಿ ಪ್ರೈಸ್ ವೇರಿಯೇಷನ್ ಇರುತ್ತೆ ಮತ್ತು ಡಿಸ್ಕೌಂಟ್ ಇರುತ್ತೆ. ನಾವು ತೊಗೊಂಡಿದ್ದು 21,000ಗೆ. ಸೊ 21,000ಗೆ. ಸೊ ಇದು ನೀವು ಬಾಷು, LG ಇದೆಲ್ಲ ಬೇಕು ಅಂತ ಅಂದರೆ ನೀವು 60,000 70,000ನ ಕೊಟ್ಟು ತೊಗೋಬೇಕಾಗತ್ತೆ. ಬಟ್ 2 ಡಿಶ್ ವಾಷರು ಸೇಮ್ ಕೆಲಸನೇ ಮಾಡುತ್ತೆ. ಜಾಸ್ತಿ ದುಡ್ಡು ಕೊಟ್ಟಿದ್ದಕ್ಕೆ ಅದೇನೋ ಭಾರಿ ಚೆನ್ನಾಗಿದೆ, ಏನೋ ತುಂಬ ಚೆನ್ನಾಗಿ ತೊಳೆದು ಬಿಡುತ್ತೆ ಪಾತ್ರೆ ಅನ್ನೋದಿಲ್ಲ. ಸೊ ಎಲ್ಲನೂ ಸೇಮ್ ಕೆಲಸನೇ ಮಾಡುತ್ತೆ. ಎಲ್ಲ ಡಿಶ್ ವಾಷರು ಸೇಮ್ ಥರನೇ ಇರುತ್ತೆ ಅಂತ ನನ್ನ ವ್ಯೂ. ಯಾಕಂದರೆ ನಾನು ನನ್ನ ಫ್ರೆಂಡ್ಸ್ದು ಅವ್ರದ್ದು ಇವ್ರದ್ದು ಎಲ್ಲನೂ ನಾನು ನೋಡಿದ್ದೀನಿ, ಯಾವ ಥರ ಡಿಶ್ ವಾಷರು ಕೆಲಸ ಮಾಡುತ್ತೆ ಅಂತಲೂ ನೋಡಿದ್ದೀನಿ. ಸೊ ಅದಕ್ಕೋಸ್ಕರ ಎಲ್ಲ ತಿಳ್ಕೊಂಡು ನಿಮಗೆ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಕಮ್ಮಿ ಬೆಲೆ ಆದರೂ ಒನಿಡಾ ಒಳ್ಳೆ ಕಂಪ್ನಿನೇ. ಯಾಕಂದರೆ ಮೊದಲೆಲ್ಲ ಒನಿಡಾ TV ಅದೆಲ್ಲ ತುಂಬ ಬರ್ತಾಯಿತ್ತು. ಸೊ ಒನಿಡಾ ಅದು ನಮ್ಮ ಮನೇಲಿ ನಾವು ಡಿಶ್ ವಾಷರ್ನ ತೊಗೊಂಡಿರೋದು. ಸೊ ಡಿಶ್ ವಾಷರ್ ಬಗ್ಗೆ ಡೀಟೇಲ್ ಆಗಿ, ಇದು ಒನಿಡಾ ಡಿಶ್ ವಾಷರು. ಇದರಲ್ಲಿ ತುಂಬಾ ಬಟನ್ಸ್ ಏನೂ ಇಲ್ಲ, ತುಂಬ ಸಿಂಪಲ್ ಆಗಿದೆ. ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದಿದ್ರೆ ನಾನು ಎಕೋ ಅಂತ ಒಂದಿರುತ್ತೆ, ಮತ್ತು ಗ್ಲಾಸಿಗೆ ಬೇರೆ ನಂಬರ್ ಇರುತ್ತೆ, ಮತ್ತು ಅಥವಾ ನೀವು ಆ ಥರ ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ಕೋಬೋದು. ಆಫ್ ಪಾತ್ರೆ ಇದ್ದರೆ ಆಫ್ ಅಂತಲೂ ಇರುತ್ತೆ. ಬಟ್ ನಾನು ಯಾವಾಗಲೂ 90 ಮಿನಿಟ್ಸಿಗೆ ಹಾಕೋದು ಸಾಕು, ನನಗೆ ಅಷ್ಟರಲ್ಲೇ ಪಾತ್ರೆ ಚೆನ್ನಾಗಿ ಕ್ಲೀನಾಗಿರುತ್ತೆ. ಇದು ಸಾಲ್ಟ್ ಹಾಕೋವಂಥದ್ದು ಇದಕ್ಕೆ. ಸೊ ಡಿಶ್ ವಾಷರ್ಗೆ ಒಂದು ಸಾಲ್ಟು, ಒಂದು ಡಿಶ್ ವಾಷರ್ ಸೋಪು ಮತ್ತು ಡಿಶ್ ವಾಷರ್ ಲಿಕ್ವಿಡ್ ಬೇಕು. ಇದು ನಾನು ಯೂಸ್ ಮಾಡುವಂಥದ್ದು ಫಾರ್ಚೂನ್ ಕಂಪ್ನಿದು. ನೀವು ರಿನ್ಸೆಡ್ ಅಂತ ಒಂದು ಕಂಪ್ನಿ ಇದೆ, ಅದ್ರದ್ದು ಯೂಸ್ ಮಾಡ್ಬೋದು. ಸೊ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಬಿಡುತ್ತೆ, ಬಟ್ ಫಾರ್ಚೂನ್ ತುಂಬ ಚೆನ್ನಾಗಿದೆ. ಸೊ ಈ ಸಾಲ್ಟ್ನ ನೀವು 15 ಡೇಸ್ ಒನ್ಸು ಚೆಕ್ ಮಾಡ್ತಾ ಇರಬೇಕು. ಸಾಲ್ಟ್ ಕ್ಲೋಸ್ ಆದಮೇಲೆ ನೀವು ಬೇರೆ ಸಾಲ್ಟ್ನ ಲೋಡ್ ಮಾಡ್ತಾ ಇರಬೇಕು. ಈ ಲಿಕ್ವಿಡು ಅಷ್ಟೇ, ನೀವು ನನಗೆ ತೋರಿಸೋದೇನಲ್ಲ ಈ ಬಟನಲ್ಲಿ ಲಿಕ್ವಿಡ್ನ ಪೋರ್ ಮಾಡೋದು. ಸೊ ಅದೇನು ಜಾಸ್ತಿ 15 ಡೇಸ್ ಒನ್ಸು ಅದನ್ನು ಫಿಲ್ ಮಾಡಿದ್ರೆ ಸಾಕು. ಆದರೆ ಡಿಶ್ ವಾಷರ್ ಪೌಡರು ನಾವು ಹೇಗೆ ವಾಷಿಂಗ್ ಮಿಷಿನ್ಗೆ ಹಾಕ್ತೀವಲ್ಲ ಆ ಥರ ಅದನ್ನು ಮಾತ್ರ ಡೈಲಿ ಹಾಕಬೇಕಾಗತ್ತೆ. ಸೊ ನಿಮ್ಗೆ ಇದು ಮೂರೂ ತುಂಬ ಕಷ್ಟ ಅಂತ ಅನಿಸಿದ್ರೆ ಒಂದೇ ಒಂದು ಡಿಶ್ ವಾಷರ್ ಟ್ಯಾಬ್ಲೆಟ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಸೊ ಬಟ್ ಅದು ತುಂಬ ಕಾಸ್ಟ್ಲಿ ಬೀಳುತ್ತೆ.
ಸೊ ಈ ಥರ ನಮಗೆ 2 ಟ್ರಾಲಿನ ಕೊಟ್ಟಿದ್ದಾರೆ ಒನಿಡಾದು. ನಾನೀಗ ತೋರಿಸ್ತಾ ಇರೋವಂಥದ್ದು ಹೇಗೆ ನಾನು ಡಿಶ್ ವಾಷರ್ನ ಲೋಡ್ ಮಾಡ್ತೀನಿ ಅಂತ. ಸೊ ನಾನು ನೋಡ್ತಿರ್ಬೋದು ನೀವು, ಸ್ವಲ್ಪ ಅನ್ನದ ಅಗಳು ಅದು ಇದು ಇರುತ್ತಲ್ಲ, ಸೊ ಅಷ್ಟೇ ನಾನು ವಾಶ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹಾಕ್ತೀನಿ. ಮತ್ತು ಈ ಥರ ಕಪ್ಸ್ ಇರ್ಬೋದು, ಕಪ್ಸೂ ಅಷ್ಟೇ ತುಂಬ ಒಳಗೆ ತುಂಬಾ ಕೂತಿದೆ ಅದ್ರ ಮೇಲೆ ಟೀದು ಕರೆ ಅಂತಂದರೆ ಒಂದು ಸತಿ ಬ್ರಷಿಂದ ನೀವು ತೊಳೆದ್ರೆ ಒಳ್ಳೆಯದು ಟೀ ಕಪ್ಸಲ್ಲಿ. ಇಲ್ಲ ಅಂದರೆ ಪಿಂಗಾಣಿ ಕಪ್ಸಲ್ಲೆಲ್ಲ ಏನು ಬೇಡ, ನೀವು ಹಾಗೆ ಹಾಕಿದ್ರೆ ಹಾಗೇ ಕ್ಲೀನ್ ಆಗಿಬಿಡುತ್ತೆ. ಸೊ ನಾನು ಮಿಕ್ಸಿದು ಮುಚ್ಚಳ ಇರ್ಬೋದು, ಆಮೇಲೆ ಎಲ್ಲನೂ ನಾನು ಹಿಂಗೆ ಸುಮ್ಮನೆ ಅದನ್ನು ವಾಶ್ ಮಾಡಿಬಿಟ್ಟು ಹಾಕ್ತೀನಿ. ನೀವು ನೋಡ್ತಿರ್ಬೋದು ನಾನು ಹೇಗೆ ವಾಶ್ ಮಾಡಿ ಹಾಕ್ತೀನಿ ಅಂತ. ಟೀ ಸ್ಟ್ರೈನರ್ ನೋಡಿ, ಇದು ತುಂಬ ಮೊದಲೆಲ್ಲ ತುಂಬ ಗಲೀಜಿರ್ತಿತ್ತು, ಯಾಕಂದರೆ ನಾವೇ ತೊಳಿತಿರ್ತೀವಲ್ವ. ಸೊ ಇದು ಡಿಶ್ ವಾಷರಲ್ಲಿ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಹೊಸ ಸ್ಟ್ರೈನರ್ ಯೂಸ್ ಮಾಡ್ತಿದ್ದೀವಿ ನಾವು ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಗ್ಲಾಸ್ ಪಾತ್ರೆಗಳು ಮತ್ತು ಟೀ ಕಪ್ಸ್ ಅಂತೂ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ ಇದರಲ್ಲಿ. ಹೊಸದು ನೀವು ಹೆಂಗೆ ತೊಗೊಂಡಿರ್ತೀರ ಹಾಗೇ ಇರುತ್ತೆ. ಸ್ಟೀಲಿಂದು ಅಷ್ಟೇ ಪಾತ್ರೆಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ನಿಮಗೆ ಅದು ಗೊತ್ತಾಗುತ್ತೆ. ಟೀ ಸ್ಟ್ರೈನರ್ ಅಂತೂ ಸ್ಟೀಲ್ದು ಟೀ ಸ್ಟ್ರೈನರು ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿತ್ತು. ನಮ್ಮದು ಹೊಸ ಟೀ ಸ್ಟ್ರೈನರ್ ತೊಗೊಂಡು ಬಂದಿದ್ದೀನಿ ಈಗ ಅಂತ ಅನ್ಬೇಕು, ಅಷ್ಟು ಚೆನ್ನಾಗಿ ಕ್ಲೀನಾಗಿರುತ್ತೆ. ಸೊ ಆಮೇಲೆ ಒಣಗಿ ಇರಬಾರ್ದು ಪಾತ್ರೆಗಳು, ಸ್ವಲ್ಪ ಚೆನ್ನಾಗಿ ಇದ್ದಷ್ಟು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಹಾಕೋಕ್ಕಿಂತ ಮುಂಚೆ ಈ ಥರ ಚೆನ್ನಾಗಿ ತೊಳೆದು ಸ್ವಲ್ಪ ನೆನೆಸಿ ಹಾಕ್ತೀನಿ. ಮತ್ತು ಯಾವುದೇ ಥರದ ಅನ್ನದ ಅಗಳು ಇರಬಾರ್ದು, ಯಾಕಂದರೆ ಅದು ಹೋಗಿ ಸಿಗಾಕೊಂಡ್ರೆ ನಮ್ಮ ಮಿಷಿನು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಸಣ್ಣ ಸಣ್ಣ ಸ್ಪೂನು ಸಹ ನೀವು ಹಾಕ್ಬೋದು. ಸ್ಪೂನಿಗೆ ಅಂತಲೇ ಬೇರೆ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ಅದರಲ್ಲಿ ಹಾಕ್ಬೋದು. ಚಿಕ್ಕ ಪ್ಲೇಟ್ಸ್ ಇರ್ಬೋದು, ದೊಡ್ಡ ಪ್ಲೇಟ್ಸ್ ಇರ್ಬೋದು, ಆಲ್ಮೋಸ್ಟ್ ಎಲ್ಲನೂ ಅದರಲ್ಲಿ ಚೆನ್ನಾಗಿ ತೊಳೆಯುತ್ತೆ. ಟೀ ಪಾತ್ರೆನೂ ಸ್ವಲ್ಪ ಏನು ಗಲೀಜಿಲ್ಲ ಅಂದರೆ ಅದನ್ನು ಹಾಗೇ ಹಾಕ್ಬೋದು. ಬಟ್ ಏನಾಗುತ್ತೆ ಅಂತ ಅಂದರೆ ಟೀ ಪಾತ್ರೆನ ಜಾಸ್ತಿ ನೀವು ಟೀ ಕುದಿಸಿ ಏನಾದರೂ ಆಗಿದ್ರೆ ನಾವು ಒಂದು ಅರ್ಥ ಮಾಡ್ಕೋಬೇಕು, ಡಿಶ್ ವಾಷರು ನೋಡಿ ಈ ಥರ ಆಗಿದ್ರೆ ನಾವು ಹಾಕೋಕ್ಕಾಗಲ್ಲ, ನೀವು ಅದನ್ನು ಬ್ರಷ್ ಮಾಡಿಬಿಟ್ಟೆ ಹಾಕಬೇಕಾಗತ್ತೆ. ನಾನು ಹೇಳೋವಂಥದ್ದೇನು, ನಾನು ಹೇಗೆ ಜೋಡಿಸೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಕಪ್ಸು ಚಿಕ್ಕ ಕಪ್ಸ್ ಎಲ್ಲ ಮೇಲೆ ಇಡ್ತಾ ಇದ್ದೀನಿ ನಾನು. ಪ್ಲೇಟ್ಸ್ ಎಲ್ಲ ಈ ಥರ 2 ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಸೊ ಅದರಲ್ಲಿ ನಾನು ಜೋಡಿಸಿಡ್ತೀನಿ. ಸೊ ಜೋಡ್ಸೋದು ಕಷ್ಟಪ್ಪ, ತೊಳೆಯೋದು ಕಷ್ಟ, ಅದು ಇದು ಕಷ್ಟ ಅಂದ್ಕೊಂಡ್ರೆ ಇದರಲ್ಲಿ ತೊಳೆಯೋಕ್ಕಾಗಲ್ಲ. ಸೊ 1 ಗಂಟೆಯಲ್ಲಿ ನೀವು ಪಾತ್ರೆ ತೊಳೆಯೋದಿದ್ರೆ ಇದರಲ್ಲಿ 15 ನಿಮಿಷದಲ್ಲಿ ನಿಮ್ಮ ಪಾತ್ರೆ ಲೋಡ್ ಮಾಡೋ ಆಗಿಬಿಡುತ್ತೆ, ತೊಳೆದು ಆಗಿಬಿಡುತ್ತೆ. ಆಮೇಲೆ ಲೋಡ್ ಮಾಡಿದ್ಮೇಲೆ ಅದ್ರ ಪಾಡಿಗೆ ಅದು ತೊಳ್ಕೊಂಡು ಅದನ್ನು ಒರೆಸಿ, ಅಂದರೆ ಬಿಸಿ ನೀರಲ್ಲಿ ತೊಳೆದು ಹಬೆಯಿಂದ ತೊಳೆದು ಅದೇ ಒಣಗಿಸ್ಬಿಡುತ್ತೆ. ಸೊ ನಿಮ್ಮ ನೀರು ಬಿತ್ತು ಅಡುಗೆ ಮನೆಯಲ್ಲೆಲ್ಲ ಪಾತ್ರೆ ತೊಳಿಬೇಕಾದ್ರೆ ಆ ಥರದ್ದೇನೂ ಪ್ರಾಬ್ಲಮ್ ಇರೋದಿಲ್ಲ. ನನಗಂತೂ ಪರ್ಸ್ನಲಿ ಹೇಳಬೇಕಂತಂದರೆ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ನನಗೆ ಯಾವತ್ತೂ ಯಾಕೆ ತೊಗೊಂಡೆ, ನಾನು ಯಾಕೆ ಬಗ್ಗೆ ಇದಕ್ಕೂ ಹಾಕಬೇಕು ಮತ್ತು ಅದನ್ನು ತೊಳಿಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಬಟ್ ಅಲ್ಯೂಮಿನಿಯಂ ಪಾತ್ರೆ ಕುಕ್ಕರ್ಗಳೆಲ್ಲ ನಾವು ಯೂಸ್ ಮಾಡ್ತಿರೋದ್ರಿಂದ ಅದನ್ನು ನಾನು ಕೈಯಲ್ಲೇ ತೊಳ್ಕೊತೀನಿ. ಒಂದು ಬ್ರಷು ನೀವು ಪಾತ್ರೆಗಳಿಗೆ ಹಾಕಲೇಬೇಕಾಗತ್ತೆ. ಒಂದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು, ಇದು ಮಿಷೀನು, ಇದರಲ್ಲಿ ಯಾವುದೇ ಥರದ ಸ್ಕ್ರಬ್ ಇಲ್ಲ ತೊಳೆಯೋಕ್ಕೆ. ಬಿಸಿ ನೀರಲ್ಲಿ ನೀರನ್ನ ಎರಚ್ಕೊಂಡು ತೊಳೆಯುತ್ತೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಹೆಂಗಿರ್ಬೋದಪ್ಪ, ಇದನ್ನು ಯಾವಾಗಲೂ ನೀವು ಉಲ್ಟಾನೇ ಇಡಬೇಕು, ಯಾಕಂದರೆ ಅದು ನೀರು ಎರಚ್ಕೊಳ್ಳುತ್ತಲ್ಲ, ಸೊ ಅದರಿಂದನೇ ಇದು ಕ್ಲೀನ್ ಆಗೋವಂಥದ್ದು. ಅದಕ್ಕೆ ಕಪ್ಸ್ ಇರ್ಬೋದು, ಆಮೇಲೆ ಪಾತ್ರೆಗಳಿರ್ಬೋದು, ಎಲ್ಲ ಉಲ್ಟಾ ಇಡಬೇಕು ನೀವು. ಅದನ್ನೊಂದನ್ನು ಗಮನಿಸಿಡಬೇಕು. ಯಾವುದು ನಾವು ಡಿಶ್ ವಾಷರ್ ತೊಗೊಂಡಿರ್ತೀವಿ ಅದನ್ನು ಅವರು ಡಿಲೆವರ್ ಮಾಡೋಕ್ಕೆ ಬರ್ತಾರಲ್ಲ, ಸೊ ಅವರು ನಮಗೆ ಕರೆಕ್ಟಾಗಿ ಹೇಳ್ಕೊಡ್ತಾರೆ ಅದರಲ್ಲಿ ಏನೇನು ಸೈಕಲ್ಸ್ ಇರುತ್ತೆ, ನೀವು ಏನೇನು ಸೆಲೆಕ್ಟ್ ಮಾಡ್ಬೋದು, ಎಲ್ಲನೂ ಅವ್ರು ಪರ್ಫೆಕ್ಟಾಗಿ ಹೇಳ್ಕೊಡ್ತಾರೆ. ಸೊ ನನಗಂತೂ ವರ್ತ್ ಬೈಯಿಂಗ್ ಅನಿಸಿದೆ. ಅಂದರೆ 40-50 ಸಾವಿರ ಕೊಟ್ಟು ತೊಗೊಳ್ಳೋ ಅಂಥದ್ದು ಏನಿರಲ್ಲ. ಈ ಥರ ನೀವು ನೋಡಿ ಮಾಡಿ, ಈಗ ಬಿಗ್ ಬಿಲಿಯನ್ ಡೇಸ್ ಬರ್ತಾ ಇದೆ ನೋಡಿ, ಬೇಕಾದರೆ ಒನಿಡಾ ಇನ್ನೂ ಕಮ್ಮಿಗೆ ಸಿಗ್ಬೋದು ನಿಮಗೆ. ಈ ಥರದ್ದು ಯಾವ ಕಂಪ್ನಿ ತೊಗೊಂಡ್ರು ನಮಗೇನು ಕೆಲಸ ಮಾಡಬೇಕದು ಅದು ಮಾಡಿದ್ರೆ ಸಾಕಲ್ಲ. ಸೊ ಅದಕ್ಕೋಸ್ಕರ ಸೊ ನನಗಂತೂ ಯಾವುದೇ ಥರದ್ದು ರಿಗ್ರೆಟ್ಸ್ ಇಲ್ಲ ತಗೊಂಡ್ಮೇಲೆ. ಆಮೇಲೆ ನೀವು ಪ್ಲಾಸ್ಟಿಕ್ಕಿಂದ ಐಟಮು ತುಂಬ ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಎಲ್ಲ ಹಾಕ್ಬಿಟ್ರೆ, ಅಕಸ್ಮಾತ್ ಚಾಕ್ಲೇಟ್ ಡಬ್ಬ ಅದು ಇದು ಎಲ್ಲ ಇರುತ್ತಲ್ಲ, ಸೊ ಅಂಥವೆಲ್ಲ ಹಾಕ್ಬಿಟ್ರೆ ಕರ್ಗೋಗ್ಬಿಡುತ್ತೆ, ಯಾಕಂದರೆ ಅಷ್ಟು ಬಿಸಿ ನೀರಲ್ಲಿ ತೊಳೆಯುತ್ತೆ ಇದು ಪಾತ್ರೆಗಳನ್ನ. ಈಗ ನೀವು ನೋಡ್ತಿರ್ಬೋದು, ಇದು ನಾನು ಸ್ಪೂನ್ಸ್ ಹಾಕೋಕ್ಕೆ ಸ್ಟ್ಯಾಂಡ್ ಇದು. ಆಮೇಲೆ ನೀವು ಈ ಥರ ಕೊಬ್ಬರಿ ಮಣೆ ಇರುತ್ತಲ್ಲ, ಸೊ ಅದನ್ನು ನೀವು ಹಾಕ್ಬೋದು, ಎಲ್ಲನೂ ಹಾಕ್ಬೋದು. ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಸೊ ಇದು ಎಷ್ಟು ಗಲೀಜಾಗಿತ್ತು ಅಂದರೆ ಎಲ್ಲ ಕಲೆಗಳು ಕೂತ್ಕೊಂಡ್ಬಿಟ್ಟಿತ್ತು, ಪಾತ್ರೆ ಹಿಡ್ಕೊತೀವಲ್ಲ ಅದು ಇದು. ಸೊ ಅದನ್ನು ನಾನು ಅದರಲ್ಲೇ ತೊಳೆದಿದ್ದೀನಿ. ಆಮೇಲೆ ಇದು ಅಷ್ಟೇ, ಈ ಥರ ಜಿಡ್ಡಿಂದು ನಾವು ಉಜ್ಜಿ ಸಾಕಾಗಿರುತ್ತೆ. ನೀವು 2 ಸತಿ ವಾಶ್ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ. ಆಮೇಲೆ ಮಿಕ್ಸಿ
ಜಾರ್ಗಳಿರ್ಬೋದು, ಬ್ಲೇಡ್ ಎಲ್ಲ ತುಂಬಾ ಚೆನ್ನಾಗಿ ಕ್ಲೀನಾಗಿರುತ್ತೆ. ನನಗಂತೂ ಒಂದು ನೈಫ್ ಇರ್ಬೋದು, ನೈಫ್ ಇಡಬಾರ್ದು ಅಂತಾರೆ, ಬಟ್ ನಿಧಾನಕ್ಕೆ ನೋಡಿ ಇಡಬೇಕು. ಅದು ಈಗ ನೋಡ್ತಿದ್ದೀರಲ್ಲ ನೀವು, ಇದು ಫ್ಯಾನ್ಸು, ಇದು ತಿರುಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಒಂದೊಂದು ಪಾತ್ರೆಗಳು ಸಿಗಾಕೊಂಡೆ ಇದು ತಿರುಗಲ್ಲ ಅಂದರೆ ನಿಮ್ಮದು ಕರೆಕ್ಟಾಗಿ ಡಿಶ್ ವಾಷರ್ ವಾಶ್ ಆಗೋಲ್ಲ. ಸೊ ನಾನು ಹಾಕ್ತಾ ಇದ್ದೀನಿ ನೋಡಿ, ಇದು ಒಂದೇ ಒಂದು ಸ್ಪೂನ್ ಸಾಕು. ಫುಲ್ಲು ಲೋಡ್ ಆಗಿರೋ ಮಿಷಿನ್ಗೆ ಒಂದು ಸ್ಪೂನ್ ಆಫ್ ಡಿಶ್ ವಾಷರ್ ಸೋಪು ಸಾಕು ನಮಗೆ. ಇದೆಲ್ಲ ಫಾರ್ಚೂನ್ ಕಂಪ್ನಿದು. ನೀವು ಬೇಕಿದ್ರೆ ರಿನ್ಸೆಡ್ ಕಂಪ್ನಿದು ತೊಗೋಬೋದು, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅದು. ನನಗೇನು ಫಾರ್ಚೂನು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಅನಿಸಿದೆ. ನೀವು ಇದು ಮೂರೂ ತುಂಬ ತಲೆನೋವಿದೆ, ಮೂರೂ ತೊಗೋಬೇಕು, ಮೂರೂ ಇದು ಮಾಡಬೇಕು ಅಂತ ಅಂದರೆ ನೀವು ಬೇಕಾದರೆ ಇದು ಟ್ಯಾಬ್ಲೆಟ್ನ ಯೂಸ್ ಮಾಡ್ಬೋದು. ಈಗ ನೋಡ್ತಿರ್ಬೋದು ನೀವು, ಇದು 2ನೇ ದಿನದ ಪಾತ್ರೆ ಹಾಕಿದ್ದೆ ನಾನು, ನೆಕ್ಸ್ಟ್ ಡೇ ಇದ್ದಿದ್ದು. ಸೊ ಇದು ಸ್ವಲ್ಪ ಪಾತ್ರೆ ಇದ್ದಾಗ ಈ ಥರ ಲೋಡ್ ಮಾಡಿ ನಾನು ಹಾಕಿದ್ದೆ. ಪೂರ ಮೇಡ್ ಮಾಡೋ ಥರನೇ ಕೆಲಸ ಮಾಡುತ್ತಾ ಡಿಶ್ ವಾಷರು ಅಂತ ನೀವು ಯೋಚನೆ ಮಾಡ್ತಿದ್ರೆ ಇಲ್ಲ. ಡಿಶ್ ವಾಷರಲ್ಲಿ ನೀವು ಯಾವಾಗಲೂ ಬರೀ ಸ್ಟೀಲ್ನ ಯೂಸ್ ಮಾಡ್ಬೋದು. ಮತ್ತು ಸ್ಟೀಲ್ ಕ್ಯಾನ್ಸು, ಆಯಿಲ್ ಕ್ಯಾನ್ಸು ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆಯಿಲ್ ಕ್ಯಾನ್ಸು ಎಲ್ಲ ನಿಮ್ಮ ಜಿಡ್ಡಾಗಿರೋ, ಅಕಸ್ಮಾತ್ ನಾನ್ ವೆಜ್ ಮಾಡಿದ್ರೆ ನಮ್ಮ ಪಾತ್ರೆಗಳೆಲ್ಲ ತುಂಬ ಜಿಡ್ಡಾಗಿರುತ್ತಲ್ಲ, ಸೊ ಇಂಥ ಪಾತ್ರೆಗಳೆಲ್ಲ ನೀವು ಯೂಸ್ ಮಾಡ್ಕೊಬೋದು. ಸೊ ಈ ಥರನೇ ಯೂಸೇಜ್ ಇರುತ್ತೆ. ಬಟ್ ಅಲ್ಯೂಮಿನಿಯಂ ಕುಕ್ಕರು, ಅಲ್ಯೂಮಿನಿಯಂ ಪಾತ್ರೆಗಳನ್ನ ನಾವು ಡಿಶ್ ವಾಷರಲ್ಲಿ ಹಾಕಿ ವಾಶ್ ಮಾಡೋಕ್ಕಾಗಲ್ಲ. ಮತ್ತು ಸ್ಟೀಲ್ದಾದ್ರೂ ಟೀ ಅದು ಇದು ನೀವು ಚೆನ್ನಾಗಿ ಕುದಿಸಿರ್ತೀರಲ್ಲ, ಸೊ ಅಂಥ ಪಾತ್ರೆಗಳನ್ನ ಇದರಲ್ಲಿ ಹಾಕೋಕ್ಕಾಗಲ್ಲ. ಯಾಕಂದರೆ ನೀವು ಒಂದ್ಸತಿ ಬ್ರಷ್ ಮಾಡಿಬಿಟ್ಟು ಹಾಕಬೇಕಾಗತ್ತೆ. ಮತ್ತು ಸೊ ನೀವು ಲೋಡ್ ಮಾಡಾದಮೇಲೆ, ಸೆಲೆಕ್ಟ್ ಮಾಡಿ ಬಟನ್ನ ಆನ್ ಮಾಡಾದಮೇಲೆ ನೀವೇನಾದರೂ ಮರ್ತೋಗ್ಬಿಟ್ಟಿದ್ರೆ ಈ ಥರ ಆಫ್ ಮಾಡಿ ಮತ್ತೆ ಆ ಸ್ಪೂನನ್ನು ವಾಪಸ್ ಇಡ್ಬೋದು. ನಾನೀಗ ಸ್ಪೂನ್ ಮರ್ತೋಗ್ಬಿಟ್ಟಿದ್ದೆ ಲೋಡ್ ಮಾಡಬೇಕಾದ್ರೆ, ಅಂದರೆ ಇನ್ನೊಂದು ಏನಾದರೂ ಪಾತ್ರೆ ಆ್ಯಡ್ ಮಾಡಬೇಕಿದ್ರೆ ನೀವು ಮಾಡ್ಬೋದು, ಮತ್ತು ಅದನ್ನು ಆನ್ ಮಾಡ್ಬೋದು. ಸೊ ಇದು ಆನ್ ಬಟನ್ನು ತುಂಬ ಸಿಂಪಲ್ಲಾಗಿ ನಮ್ಮ ಒನಿಡಾ ಕಂಪ್ನಿ ಡಿಶ್ ವಾಷರ್ ಅಂತೂ ತುಂಬ ಸಿಂಪಲ್ಲು. ಸೊ ನೀವು ನೋಡ್ತಿರ್ಬೋದು ನನ್ನ ಪಾತ್ರೆಗಳು ಡೈಲಿ ಹಾಕ್ತಾಯಿರ್ತೀನಿ ನಾನು. ಡೈಲಿ 1 ಟೈಮ್ ಮಾತ್ರ ಹಾಕ್ತೀನಿ, ನೀವು 2 ಟೈಮ್ ಬೇಕಾದರೂ ಹಾಕ್ಕೋಬೋದು. ಒಣಗಿ ಹೊರಗಡೆ ಬಂದಿದೆ ಇದು ಪಾತ್ರೆಗಳು, ಅಷ್ಟು ಚೆನ್ನಾಗಿ ಕ್ಲೀನಾಗಿರುತ್ತೆ. ಸ್ಟೀಲಿಂದಂತೂ ನೀವು ಹೇಳೋಕ್ಕೆ ಇಮ್ಯಾಜಿನೇ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕ್ಲೀನಾಗಿರುತ್ತೆ. ಮತ್ತು ಮೇಡ್ ತೊಳೆಯೋದು ಒಂದೊಂದು ಸತಿ ನಮಗೆ ಇಷ್ಟ ಆಗುತ್ತೆ, ಒಂದೊಂದು ಸತಿ ಇಷ್ಟ ಆಗಲ್ಲ, ಒಂದೊಂದು ಸತಿ ಎಲ್ಲ ಕೂತಿರುತ್ತೆ. ನೋಡಿ ನೀವು ಹೊಸ ತಟ್ಟೆ ತೊಗೊಂಬಂದಿದ್ದೀನೇನೋ ಈಗ ನಾನು ಕೊಂಡ್ಕೊಂಡು ಅನ್ಬೇಕು, ಅಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಆಮೇಲೆ ಪ್ಲಾಸ್ಟಿಕ್ಕು, ಇದು ಪಿಂಗಾಣಿದು ಒಂಥರ ಹೈ ಕ್ವಾಲಿಟಿ ಫುಡ್ ಗ್ರೇಡ್ ಮೆಟೀರಿಯಲ್ ಪ್ಲಾಸ್ಟಿಕ್ಸು ಎಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಬಾಕ್ಸಸ್ ಅಂತೂ ನನ್ನ ಮಗಳದು ಬಾಕ್ಸು ಮತ್ತು ಮಿಕ್ಸಿ ಜಾರ್ ನೋಡ್ತಿರ್ಬೋದು ನೀವು, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡಿ. ಬ್ಲೇಡ್ಸ್ ಎಲ್ಲಿರೋ ಗಲೀಜು ಸಮೇತ ಹೋಗಿರುತ್ತೆ, ಅಷ್ಟು ಕ್ಲೀನಾಗಿರುತ್ತೆ. ಬಾಕ್ಸು ನನ್ನ ಮಗಳಿಗೆ ಬಾಕ್ಸ್ ಕೊಟ್ಟು ಕಳಿಸ್ತೀನಲ್ಲ, ಸೊ ಎಲ್ಲನೂ ನಾನು ಇದರಲ್ಲೇ ಕ್ಲೀನ್ ಮಾಡೋದು. ಸೊ ನಮ್ಮ ಡಿಶ್ ವಾಷರ್ ಅಂತೂ ನಾನು 100%ಅಲ್ಲಿ 90% ಕೊಡ್ತೀನಿ. ಸೊ ನೋಡ್ತಿರ್ಬೋದು ನೀವು, ನಾನಿದು ಫಸ್ಟ್ ಡೇ ನಾನು ಹಾಕಿದ್ನಲ್ಲ, ಲೋಡ್ ಮಾಡಿದ್ನಲ್ಲ, ಅಂದರೆ ಬಿಸಿ ಹೊಡಿತಾ ಇರುತ್ತೆ ನೋಡಿ. ಗ್ಲಾಸ್ ಹೆಂಗೆ ಕ್ಲೀನಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನಾನು. ಸೊ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ಹೊಸ ಗ್ಲಾಸ್ ತಂದಿದ್ದೀವಿ ಅಂತ ಇರಬೇಕು. ಮತ್ತು ಗ್ಲಾಸ್ ಹಾಕೋದ್ರಿಂದ ಇನ್ನೊಂದೇನಪ್ಪ ಅಂತಂದರೆ ಗ್ಲಾಸು ಹೊಡೆಯೋದಿಲ್ಲ. ಈ ಕೆಲಸದವ್ರಿಗೆ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ಅವರು ಮಧ್ಯದಲ್ಲಿ ಹಾಕೊಂಡ್ಬಿಟ್ಟಿರ್ತಾರೆ, ತೊಳಿಬೇಕಾದ್ರೆ ಬಿದ್ದು ಹೊಡೆದೋಗ್ತವೆ. ನಂದು 1 ಕಪ್ಪು ಹೊಡೆದೋಗಿಲ್ಲ, ಅಂದರೆ ಜೋಡಿಸೋದು ಅಷ್ಟೇ, ಇಡೋದು ಅದು ಪಾಡಿಗೆ ಅದು ತೊಳೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ಹೊಸ ಥರ ಕ್ಲೀನಾಗಿದೆ. ಪಾತ್ರೆ ಹಿಡಿಯೋದಿರ್ಬೋದು, ಆಮೇಲೆ ಇದು ನೋಡಿ ಸ್ಟ್ರೈನರ್ ನೋಡಿ ಎಷ್ಟು ಚೆನ್ನಾಗಿ ಹೊಸದು ಈಗಲೇ ತೊಗೊಂಬಂದಿದ್ದೀನಿ ನಾನು ಅನಿಸುತ್ತೆ. ನನಗಂತೂ 100% ಈ ಥರದ್ದೆಲ್ಲ ತೊಳೆಯೋಕ್ಕೆ, ಅಂದರೆ ನಮ್ಮ ಕೈಯಲ್ಲಿ ಆಗಲ್ಲವಲ್ಲ ಅಂಥ ಪಾತ್ರೆಗಳನ್ನು ಇದು ತೊಳೆಯುತ್ತೆ. ಕೈಯಲ್ಲಾಗಲ್ಲ ಅಂದರೆ ಈಗ ಎಣ್ಣೆ ಕ್ಯಾನ್ಗಳೆಲ್ಲ ಇದು ತೊಳೆಯುತ್ತೆ. 100% ನನಗಂತೂ ತುಂಬ ಇಷ್ಟ ಆಗಿದೆ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಒಳ್ಳೊಳ್ಳೆ ವಿಡಿಯೋಸು ಬೇಗ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಬಾಯ್.